I am only looking out for enlightenment extremely filled with awareness. Only when you become aware, then you highlight me with this two principles, Tattva 34 and Tattva 35. Anything else is of no use to me. It is all passe. Adala mugitika. What was yesterday is already past for me mentally. You're mentally. I only like to be alive every moment, every moment, every day. Illandre idella godanekai nanage. I am not interested in you. I like you, I love you, but I am not interested in all your old badanekai. Fresh agiri, conscious agiri. Oh, I am going to do this sadhana, oh, I am going to do this badanekai. This anubhava is anubhava Allah. It is not at all anubhava for me. You become alive. Right now. It is time to become alive right now. Hunime. Holy. Yalramelu banna yarchotakanta dina banna yarchalana. Adre a kappu banana digivekare vere yalla bannagalnu nav add madadrene we can remove all the past impressions from our soul 34 and 35. On this holy day, I am not at all bothered. I only be bothered when you lack awareness. Nan yavaga himse agutte andaga nim awareness na neevu kalakolta bandre I don't have any interest. Awareness tappudre ashte. This holy day is for you to filled with awareness. I am not asking you to read Bhagavad Gita. I have not asked you to read Guru Gita. These are all pointers to become conscious of your soul. Nimma aatmada spandanadalli irottakanta ee granthagalu adana esteshtu nimm jeevanadalli alavadiskondu bartiro ashtashtu nimige aa ondu echarike jagrate barovaru neevu illa andre nee yavaga on kaalalli naan hangidde hingidde. You have already become an old man, old lady. Why do you think about your conscience? You be present. You become alive and active, conscious. Who is bothered about you? Not me. Not also mother. Not also my guru. Aag kaal dindano, 428 varsha aagta bantu. Aag lindano, avalu prapanchak bhulokak bandu. ಬೇರೆ ರೂಪದಲ್ಲಿ ಇದ್ಲು ಈಗ ಬೇರೆ ರೂಪದಲ್ಲಿ ಬಂದಿದ್ದಾಳೆ ಈಗ ನೀವು ವಿಷಮ ರೂಪದಲ್ಲಿ ಬಂದಿದ್ದಾಳೆ 458 ವರ್ಷ ಆಯಿತು ಇವನ್ ನೌ ಶಿ ಇಸ್ ದೇರ್ ಆಸ್ ನಿಮಿಷಾಮ ಓನ್ಲಿ ಆದಿಪರಾಶಕ್ತಿ ರೂಪ ಅಂಡ್ ಶಿ ಇಸ್ ಟೆಲಿಂಗ್ ಮೀ ವೈ ಆರ್ ಯು ಮೇಕಿಂಗ್ ದಿಸ್ ಫೆಲೋಸ್ ಗೋಯಿಂಗ್ ಬ್ಯಾಕ್ ಟು ದಟ್ ವರ್ಲ್ಡ್ ಅವರ ಅಪ್ಪ ಅಮ್ಮ ಮಾಡಿದ್ದು ಉಂಟು ಅವ್ರು ಕೊಟ್ಟಿದ್ದಾಯ್ತು ಈಗ ಚೆನ್ನಾಗಿದ್ದಾರೆ ಏನು ದುಡ್ಡಿದೆಯೋ ಇಲ್ವೋ ಅದಲ್ಲ ವಿಚಾರ ಇಟ್ ಡಿಪೆಂಡ್ಸ್ ಆನ್ ಯುವರ್ ಅವೇರ್ನೆಸ್ ವಾಟ್ ಈಸ್ ಯುವರ್ ಸ್ಟೇಟ್ ಆಫ್ ಮೈಂಡ್ Have you that aware, full state of the mind right now? You don't have. Only when you saw Jagrate Kurta, Indian Vaknim. Okay? That is what it is. 35 and 34. Very good. Samskara, Samskriti, Aitika. Now you have to start that freshness in you. You saurstaili ni mumukshata dogma, you are entitled. The moment you are born, you are going to have a mystical experience. The very birth itself, you have had a mystical experience. At least if you don't know, at least your mother and your father knows how difficult for you to give birth to you. Yavatara conditions itto. ಆ ಕಂಡೀಷನ್ಸ್ನಲ್ಲಿ ಯಾವ್ಯಾವ ಮಿಡ್ವೈಫ್ ಇದ್ದ ಯಾವ್ಯಾವ ಡಾಕ್ಟರ್ ಇದ್ರು ಯಾವ್ಯಾವ ಗೈನಕಾಲಜಿಸ್ಟ್ ಇದ್ರು ಯಾವ ರೀತಿ ಆಬ್ಸ್ಟೆಟ್ರಿಷಿಯನ್ ಇದ್ರು ಅನ್ನೋದೆಲ್ಲ ನಿಮಗೆ ಗೊತ್ತು ಅವ್ರ ಕಷ್ಟಗಳನ್ನ ನೀವು ಹೇಳ್ಕೊಟ್ಟಿದ್ದಾರೆ ಅಷ್ಟು ಕಷ್ಟದ ಒಂದು ಜೀವನ ಮಾಡಿರ್ಬೇಕಾದ್ರೆ ಅದು ಅವರ ಕರ್ಮ
ಅವರ ಪೂರ್ವಜನ್ಮದ ಕರ್ಮ, ನಿಮ್ಮ ತಂದೆ ತಾಯಿಯ ಕರ್ಮ, ಆ ರೀತಿ ಕಷ್ಟಪಟ್ಟರು. ಅದಾದ ಮೇಲೆ ನೌ ಯು ಆರ್ ಗೋಯಿಂಗ್ ಟು ಬಿ ಅಲೈವ್, ಯು ನೌ ಯು ಆರ್ ಅಲೈವ್, ಸೋ ವಾಟ್ ವಾಟ್ ಯು ವಾಂಟ್? ಅರ್ಥ ಮಾಡ್ಕೊಳ್ಳಿ. ಫಸ್ಟ್ ಆಫ್ ಆಲ್, ಹಳೆ ಬಂದೇಕ ಹಳೆ ಮಣ್ಣು ಮಸಿಯೆಲ್ಲ ಬಿಟ್ಟಾಕಿರ್ಲಾಗಡೆ, ವಾಟ್ ಮೋರ್ ಡು ಯು ವಾಂಟ್? ಓ ನಮ್ಮ ತಾತ ಹಂಗೆ, ಓ ನಮ್ಮ ತಾತ ಹಂಗೆ, ನಮ್ಮ ಅಜ್ಜ ಹಿಂಗೆ, ಓ ನಮ್ಮ ಅಜ್ಜಿ ಹಿಂಗೆ, ಎಲ್ಲ ಬಿಟ್ಟಾಕ್ರಿ. ಹೂ ವಾಂಟ್ಸ್ ಆಲ್ ದಟ್? ನೋ ಬಡಿ ವಾಂಟ್ಸ್ ದಟ್. ಐ ಯು ಹ್ಯಾವ್ ಟು ಮೇಕ್ ಯುವರ್ ಸೆಲ್ಫ್ ಟು ಬಿಕಮ್ ಅಲೈವ್. ಇದನ್ನು ಅರ್ಥ ಮಾಡ್ಕೊಳ್ಳಿ. ಓ ನಮ್ಮ ತಾತ ಹಂಗಿದ್ರು, ನಮ್ಮ ಅಜ್ಜಿ ಹಂಗಿದ್ರು, ಇದೆಲ್ಲ ಬದನೆಕಾಯಿ ಯಾರಿಗೆ ಬೇಕ್ರಿ ಆ ಬದನೆಕಾಯಿ? ಅದನ್ನು ನೀವೇನು ಮಾಡಿದ್ರಿ? ನೀವೇನು ಮಾಡಿದ್ರಿ? ಯು ಪೀಪಲ್, ವಾಟ್ ಡಿಡ್ ಯು ಡೂ ಆಫ್ಟರ್ ಯು ಹ್ಯಾವ್ ಗಾಟ್ ಸಚ್ ಅ ಹೆರಿಟೇಜ್ ಆಫ್ ಯುವರ್ ಪೇರೆಂಟ್ಸ್? ಏನು ಬದನೆಕಾಯಿ ಮಾಡಿದ್ರಿ? ಟೆಲ್ ಮೀ, ವಾಟ್ ಡಿಡ್ ಯು ಅಚೀವ್? ಮನಿ, ಪವರ್, ಮೆಟೀರಿಯಲ್ ಕಂಫರ್ಟ್, ಮೆಡಿಕಲ್, ಇದು ಏನು ಮಾಡಿದ್ರಿ ನೀವು? ಏನೂ ಮಾಡಿಲ್ಲ. ನಿಮ್ಮ ಕರ್ಮ ಅದು ನಿಮಗೆ ವಾಟ್ ಯು ಸಮ್ ಎಜುಕೇಷನ್, ಇಟ್ ಇಟ್ ಗಾಟ್ ಯು ಸಮ್ ಸ್ಟೇಟಸ್ ಇನ್ ದ ಸೊಸೈಟಿ, ವಾಟ್ ಮೋರ್ ಡು ಯು ಗೆಟ್? ನಥಿಂಗ್. ನಿಮ್ಮಿಂದ ಇನ್ನೊಬ್ಬರ ಲೈಫ್ ಬದಲಾವಣೆ ಆಗಿದೆಯಾ? ನೌ ದ ಟೈಮ್ ಹ್ಯಾಸ್ ಕಮ್. ನಿಮ್ಮ ಲೈಫಿಂದ ಇನ್ನೊಬ್ಬರ ಲೈಫನ್ನ ಬದಲಾವಣೆ ಮಾಡೋ ಟೈಮ್ ಬಂದಿದೆ ಈಗ. ಯು ಹ್ಯಾವ್ ಟು ಅಂಡರ್ಸ್ಟ್ಯಾಂಡ್ ದ ಎಸೆನ್ಸ್ ಆಫ್ ಯು, ದ ಕೋರ್ ಆಫ್ ಯು, ನಿಮ್ಮ ಮೂಲಭೂತದಲ್ಲಿ ನಿಮ್ಮಲ್ಲಿ ಏನಿದೆ, ನಿಮ್ಮ ತಳಿ ಏನು, ವಾಟ್ ಈಸ್ ದ ಕೋರ್ ಆಫ್ ಯು? ಇಟ್ ಈಸ್ ಟು ಬ್ರಿಂಗ್ ಎನರ್ಜಿ, ಕಾನ್ಶಿಯಸ್ ಎನರ್ಜಿ, ಅಲೈವ್ ಆ್ಯಂಡ್ ಆಕ್ಟಿವ್ ವಿತ್ ಅವೇರ್ನೆಸ್, ಅದಿರೋದು. ದಿಸ್ ವಾಟ್ ಯು ಡೂ. ಕಳಂಕ ಯಾಕೆ ಹೇಳೋದು ಅಂದಾಗ, ಇಷ್ಟು ವರ್ಷ ನೀವು ಬದುಕಿದ್ದೀರಲ್ಲ, ಏನಾದ್ರೂ ಒಂದು ಸಮಾಜಕ್ಕೆ ಪ್ರಯೋಜನಕರವಾಗಿ ಏನಾದರೂ ಮಾಡಿದ್ದೀರಾ, ಸಮಾಜದಿಂದ ನೀವು ತಗೊಂಡಿದ್ದೀರಾ, ನೀವು ಸಮಾಜಕ್ಕೆ ಏನಾದರೂ ಮಾಡಿದ್ದೀರಾ? ಒಂದು ವಿದ್ಯೆ, ಒಂದು ಬುದ್ಧಿ, ಒಂದು ಜ್ಞಾನ, ಒಂದು ಸಹನೆ ಕೇಳಿಸ್ಕೊಳ್ಬೇಕಲ್ಲ. ಅಟ್ಲೀಸ್ಟ್ ಕೇಳಿಸ್ಕೊಳಕ್ಕೆ ರೆಡಿ ಇದ್ದೀರಾ ನೀವು? ನೀವು ಕೇಳಿಸ್ಕೊಳಕ್ಕೆ ರೆಡಿ ಇಲ್ವಲ್ಲಪ್ಪ. ಯು ಆರ್ ನಾಟ್ ರೆಡಿ ಟು ಲಿಸನ್. ಯಾ ಒಂದು ಕಷ್ಟ ತೋಡ್ಕೋತಾರೆ, ಅವ್ರಿಗೇನೋ ನಿಮ್ಮನ್ನು ನೋಡಿ ಹೇಳಬೇಕು ಅಂತ ಅನಿಸುತ್ತೆ. ಹಾಗೆ ಹೇಳಬೇಕಾದ್ರೆ ಡು ಯು ಹ್ಯಾವ್ ದ ಇಯರ್ಸ್ ಟು ಲೆಂಡ್? ಇಲ್ಲಿ ನಿಮಗೆ ದರಿದ್ರ ಅಹಂಕಾರ, ಅಯ್ಯೋ ಅಯ್ಯೋ, ನಿಮ್ಮಂಥ ದರಿದ್ರ ಅಹಂಕಾರಿಗಳು, ದುರಹಂಕಾರಿಗಳು ಯಾರಿದ್ದಾರೆ? ಯಾರೂ ಇಲ್ಲ. ಐ ಡೋಂಟ್ ಹ್ಯಾವ್ ಟೈಮ್, ಐ ಡೋಂಟ್ ಹ್ಯಾವ್ ಟೈಮ್. ಹೂ ಇಸ್ ಗೋಯಿಂಗ್ ಟು ಬಾದರ್ ಅಬೌಟ್ ಆಲ್ ಯುವರ್ ಬಾದರ್ಸ್, ಅಬೌಟ್ ಆಲ್ ಯುವರ್ ಪ್ರಾಬ್ಲಮ್? ಹೂ ಇಸ್ ಬಾದರ್? ಐ ಸೇ ಯು ಆ್ಯಸ್ ಎ ಸೊಸೈಟಿ ಮೆಂಬರ್, ಯು ಶುಡ್ ಬಿ ಬಾದರ್ಡ್. ಯು ಫೆಲೋಸ್, ಈಸ್ ಯುವರ್ ಮೈಂಡ್ ಓಪನ್? ಈಸ್ ಯುವರ್ ಹಾರ್ಟ್ ಓಪನ್ ಫಾರ್ ಸಿಂಪತಿ, ಟು ಗಿವ್ ಸಿಂಪತಿ? ಆರ್ ಯು ಏಬಲ್ ಟು ಗಿವ್ ಸೊಲೇಸ್? ಆ ಸೌಹಾರ್ದತನ ಕೊಡೋಕ್ಕೆ ರೆಡಿ ಇದ್ದೀರಾ ನೀವು? ರೆಡಿ ಇಲ್ವಲ್ಲ. ಏ ನಂದು ನನಗೆ ನನ್ನ ತಲೆನೋವು, ನಿಮಗೆ ದುಡ್ಡು ಬಿಟ್ಟರೆ ಇನ್ನೇನು ತಲೆನೋವು ಇಲ್ಲ. ಯು ಡೋಂಟ್ ಹ್ಯಾವ್ ಎನಿ ಪ್ರಾಬ್ಲಮ್ಸ್ ಅದರ್ ದನ್ ಮನಿ. ಯು ಡೋಂಟ್ ಹ್ಯಾವ್ ಎನಿ ಪ್ರಾಬ್ಲಮ್ಸ್ ಬಿಕಾಸ್ ಇವನ್ ಟು ಮೇಕ್ ಮನಿ ಯು ಶುಡ್ ಹ್ಯಾವ್ ದಟ್ ಅವೇರ್ನೆಸ್ ಟು ಮೇಕ್ ಮನಿ. ಅವೇರ್ನೆಸ್ ಇದೆಯಾ ನಿಮಗೆ? ಇಲ್ಲ ಅಲ್ಲ, ಎಲ್ಲಿದೆ ಅವೇರ್ನೆಸ್? ಎವ್ರಿಬಡಿ ಶುಡ್ ಹ್ಯಾವ್ ದಟ್ ಅವೇರ್ನೆಸ್. ಈ ಲಕ್ಷ್ಮೀನ ಯಾವ ರೀತಿ ಪ್ರಾಪ್ತಿ ಮಾಡ್ಕೊಳ್ಬೇಕು ಅನ್ನೋದು ಇದೆಯಲ್ಲ. ಹ್ಯಾವ್ ಯು ಎವರ್ ಅಂಡರ್ಸ್ಟುಡ್? ಬಿಕಾಸ್ ಯು ಆರ್ ಬ್ರೀತಿಂಗ್, ಸೊ ಅದರ್ ದನ್ ಯುವರ್ ಬ್ರೆತ್ ಆಲ್ಸೋ, ಲಕ್ಷ್ಮಿ ಆಲ್ಸೋ ಬ್ರೀತ್ಸ್ ಅಲಾಂಗ್ ವಿತ್ ಯು. ಹ್ಯಾವ್ ಯು ಎವರ್ ಅಂಡರ್ಸ್ಟುಡ್? ಲಕ್ಷ್ಮಿ ಈಸ್ ಆಲ್ಸೋ ಬ್ರೀತಿಂಗ್ ವಿತ್ ಮೀ. ಆಲ್ ದ 33,000 ಫಾರ್ಮ್ಸ್ ಆಫ್ ಗಾಡ್ಸ್ ಇನ್ ದ ಹಿಂದೂ ಫಿಲಾಸಫಿ ಆರ್ ಹಿಂದೂ ಮೈಥಾಲಜಿ, ನೀವೇನು ಬೇಕಾದ್ರೂ ಕರೀರಿ, ಸನಾತನ ಧರ್ಮದಲ್ಲಿ ಅಷ್ಟು ಜನ ಇದ್ದಾರೆ. ಹೌ ಕಮ್ ದೆನ್ ಯು ಆರ್ ನಾಟ್ ಬ್ಲೆಸ್ಡ್? ಬಿಕಾಸ್ ಯು ಡೋಂಟ್ ಹ್ಯಾವ್ ಎನಿ ಡೈರೆಕ್ಷನ್ ಟು ಟೇಕ್ ಬ್ಲೆಸ್ಸಿಂಗ್ಸ್. ಆ ಕೃಪೆನ ಧಾರಾಕಾರವಾಗಿ ತೋಳಕ್ಕೆ ನಿಮಗೆ ತಲೆ ಇಲ್ಲ, ನಿಮಗೆ ತಲೆ ಇಲ್ಲ, ಮನಸ್ಸಿಲ್ಲ, ತಲೆಗಿಂತ ಮನಸ್ಸಿಲ್ಲ. ಯು ಡೋಂಟ್ ಹ್ಯಾವ್ ದ ಹಾರ್ಟ್ ಟು ಹ್ಯಾವ್ ದಟ್ ಸಿಂಪತಿ ಫ್ಯಾಕ್ಟರ್. ಸಿಂಪತಿನೇ ಇಲ್ವಲ್ಲಪ್ಪ ನಿಮಗೆ. ಸಿಂಪತಿ ಇದ್ರೆ ನಿಮಗೆ ಬರುತ್ತೆ ಕೃಪೆ, ಸಿಂಪತಿನೇ ಇಲ್ವಲ್ಲ. ಅಯ್ಯೋ ಪಾಪ ಅಂತ ಹೇಳಬೇಕಲ್ಲ 10 ಜನಕ್ಕೆ, ಹೇಳಕ್ಕೆ ರೆಡಿ ಇಲ್ವಲ್ಲ ನೀವು. ಹ್ಯಾವ್ ಎವರ್ ಅಂಡರ್ಸ್ಟುಡ್? ಇಷ್ಟು ಒಂದು ಆನಂದದಲ್ಲಿ ನಾನು ಊಟ ಮಾಡ್ತಾ ಇದ್ದೀನಿ,
ಇನ್ನೊಬ್ಬ ಆ ಥರ ಆನಂದದಲ್ಲಿ ಊಟ ಮಾಡ್ತಾ ಇದ್ದಾನ ನೀನೇನು ಮಾಡ್ತೀಯ ಓ ಇವ ಚೆನ್ನಾಗಿಲ್ಲ ಇದು ಸರಿ ಇಲ್ಲ ಅದು ಚೆನ್ನಾಗಿಲ್ಲ ಇದು ಸರಿ ಇಲ್ಲ ಅಂತ ಹೇಳ್ತೀಯ ನೀನು ಒಂದ್ಸಲ ಏನಾದ್ರು ಯೋಚನೆ ಮಾಡಿದ್ಯಾ ಇನ್ನೊಬ್ಬನಿಗೆ ಅದನ್ನು ಸಂಪಾದನೆ ಮಾಡೋದು ಕಷ್ಟ ಅದನ್ನು ಸ್ವೀಕಾರ ಮಾಡೋಕ್ಕೂ ಸಂಪಾದನೆ ಮಾಡೋದು ಪರವಾಗಿಲ್ಲ ಅಟ್ಲೀಸ್ಟ್ ಸ್ವೀಕಾರ ಮಾಡೋಕ್ಕೆ ಆರೋಗ್ಯ ಇಲ್ವಲ್ಲ ಹ್ಯಾವ್ ಯು ಎವರ್ ಅಂಡರ್ಸ್ಟುಡ್ ಡೂ ಐ ಹ್ಯಾವ್ ದ ಫಿಸಿಕಲ್ ಕೆಪ್ಯಾಸಿಟಿ ಟು ಡೈಜೆಸ್ಟ್ ದಟ್ ಕೈಂಡ್ ಆಫ್ ಅ ಫುಡ್ ಐ ಡೋಂಟ್ ಹ್ಯಾವ್ ಯು ಡೋಂಟ್ ಹ್ಯಾವ್ ದ ಕೆಪ್ಯಾಸಿಟಿ ಟು ಡೈಜೆಸ್ಟ್ ಫುಡ್ ಫರ್ಗೆಟ್ ಅದರ್ ಥಿಂಗ್ಸ್ ಯು ಡೋಂಟ್ ಹ್ಯಾವ್ ಅದಕ್ಕೆ ಈ ಹೋಲಿ ದಿನ ಸ್ವಲ್ಪ ಯು ಬಿಕಮ್ ಎಕ್ಸ್ಟ್ರಾರ್ಡಿನರಿಲಿ ಹೋಲಿ ಇನ್ ಯುವರ್ ಥಾಟ್ಸ್ ಇನ್ ಯುವರ್ ಥಿಂಕಿಂಗ್ ಆ್ಯಂಡ್ ರಿಮೂವ್ ಆಲ್ ದಿಸ್ ಅನ್ಹೋಲಿ ಥಾಟ್ಸ್ ರಿಮೂವ್ ಆಲ್ ದಿಸ್ ಅನ್ಹೋಲಿ ಥಾಟ್ಸ್ ನಿಮ್ಮ ತಂದೆ ತಾಯಿ ಬೇಕಾದಷ್ಟು ತಪ್ಪು ಮಾಡಿದ್ದಾರೆ ಇಲ್ಲ ಅಂತ ಹೇಳೋದಲ್ಲ ನೀವು ತಪ್ಪು ಮಾಡಿದ್ದೀರಾ ಇಲ್ಲ ಅಂತ ಹೇಳ್ತಾ ಇಲ್ಲ ಅಟ್ಲೀಸ್ಟ್ ನೌ ರಿಯಲೈಸ್ ಅಟ್ಲೀಸ್ಟ್ ತಂದೆ ತಾಯಿ ಪೂಜ್ಯರವರು ಪೂಜ್ಯ ಮನೋಭಾವ ಇಟ್ಕೊಳ್ಳಿ ಆ ಮನೋಭಾವನೆಯಿಂದ ಅವರನ್ನು ಟ್ರೀಟ್ ಮಾಡಿ ಈಗ ಸತ್ತಿದಾರೋ ಬದುಕಿದಾರೋ ಈಗಲೂ ಕೂಡ ಅವರಿಂದ ನೀವು ಹುಟ್ಟಿದ್ದೀರಾ ಅನ್ನೋ ಒಂದು ಕಾನ್ಶಿಯಸ್ ಎನರ್ಜಿ ಇಟ್ಕೊಳ್ಳಿ ಅವರು ನಿಮಗೆ ಗಾಳಿ ಕೊಟ್ಟರೋ ಬೆಳಗು ಕೊಟ್ಟರೋ ಏನು ಕೊಟ್ಟರೋ ಏನೋ ಅಟ್ಲೀಸ್ಟ್ ಅವ್ರು ಏನು ಕೊಟ್ಟರೋ ಅದನ್ನು ಕೃತಜ್ಞತೆಯಿಂದ ಅಕ್ಸೆಪ್ಟ್ ಮಾಡ್ಕೊಳ್ಳಿ ಯು ಅಂಡರ್ಸ್ಟ್ಯಾಂಡ್ ದಟ್ ರಾದರ್ ದೆನ್ ಓನ್ಲಿ ಡಿಮೀನಿಂಗ್ ದೆಮ್ ಯು ಆಲ್ವೇಸ್ ರಿಲೇಟಿಂಗ್ ಯುವರ್ ಪೇರೆಂಟ್ಸ್ ಯು ಹ್ಯಾವ್ ನಾಟ್ ಟೇಕನ್ ಕೇರ್ ಆಫ್ ಯು ಬಿಕಾಸ್ ದೇ ನೆವರ್ ಗೇವ್ ಯು ದಟ್ ಆಪರ್ಚುನಿಟಿ ನೆವರ್ ಹ್ಯಾಡ್ ಸಚ್ ಅನ್ ಆಪರ್ಚುನಿಟಿ ಫಸ್ಟ್ ತಿಳ್ಕೊಳ್ಳಿ ಅದನ್ನು ಅವ್ರಿಗೆ ಅವ್ರಿಗೆ ಇಲ್ಲ ಅವ್ರಿಗೆ ಪ್ರಾಪ್ತಿ ಇರಲಿಲ್ಲ ನಿಮ್ಮ ತಂದೆ ತಾಯಿಗೆ ಇರೋ ಪ್ರಾಪ್ತಿ ನಿಮಗಿದೆ ನಿಮಗಿರೋ ಪ್ರಾಪ್ತಿ ಅವ್ರಿಗಿರಲಿಲ್ಲ ಅದೇ ಕರ್ಮ ಅನ್ನೋದು ಅದೇ ಕರ್ಮ ಅನ್ನೋದು ಧರ್ಮದಲ್ಲಿದ್ದರೆ ಅಟ್ಲೀಸ್ಟ್ ಈಗಲಾರು ಒಂದು ಆಧ್ಯಾತ್ಮಿಕದ ಪ್ರವೃತ್ತಿನಲ್ಲಿ ಇದ್ದು ಆ ಪ್ರವೃತ್ತಿನಲ್ಲಿ ಬರೋತಕ್ಕಂಥ ಚೈತನ್ಯನ ನಿಮ್ಮ ಒಳಗಡೆ ಸ್ವೀಕಾರ ಮಾಡಿ ಹಾಗೂ ನಿಮ್ಮ ಅಣ್ಣ ತಮ್ಮಂದರು ಅವ್ರನ್ನ ಇವ್ರನ್ನ ಬೈಯೋದು ಬರೋದೆಲ್ಲ ನಿಲ್ಲಿಸ್ಬಿಡಿ ದಯವಿಟ್ಟು ಪ್ಲೀಸ್ ಸ್ಟಾಪ್ ಆಲ್ ದಟ್ ನಾನ್ ಸೆನ್ಸ್ ನಿಮ್ಮಂಥ ಸ್ಟುಪಿಡ್ ಅಜ್ಞಾನ ಇಗ್ನೋರೆನ್ಸ್ ಫೀಲ್ಡ್ ಇದು ಇಗೋ ಆ್ಯಂಡ್ ಇಗ್ನೋರೆನ್ಸ್ ಫೀಲ್ಡ್ ಪೀಪಲ್ ಲೈಕ್ ಯು ಹೌ ಕ್ಯಾನ್ ಯು ಎಕ್ಸ್ಪೆಕ್ಟ್ ಎನ್ಲೈಟನ್ಮೆಂಟ್ ಸೇ ಫರ್ಗೆಟ್ ಎನ್ಲೈಟನ್ಮೆಂಟ್ ಅಟ್ಲೀಸ್ಟ್ ಅವೇರ್ನೆಸ್ ಇದೆಯಾ ಒಂದು ನಯಾ ಪೈಸದ ಅವೇರ್ನೆಸ್ ಇದೆಯಾ ನಯಾ ಪೈಸಾ ಯು ಡೋಂಟ್ ಹ್ಯಾವ್ ಇನ್ ಅವೇರ್ನೆಸ್ ಇಲ್ಲಾದ್ಮೇಲೆ ಎನ್ಲೈಟನ್ಮೆಂಟ್ ಎಲ್ಲಿಗೆ ಹೋಗ್ಬೇಕು ನಾವು ಅವೇರ್ನೆಸ್ ಸ್ಟಾಪ್ ಕಂಪೇರಿಂಗ್ ಯುವರ್ ಸೆಲ್ಫ್ ವಿತ್ ಅದರ್ಸ್ ಟೇಕ್ ಕೇರ್ ಆಫ್ ಯುವರ್ ನಿಯರ್ ಅಂಡ್ ಡಿಯರ್ ಒನ್ಸ್ ಟೇಕ್ ಕೇರ್ ಆಫ್ ಯುವರ್ ಫ್ಯಾಮಿಲಿ ಗಿವ್ ದೆಮ್ ಲೇಸ್ಡ್ ವಿತ್ ಕಂಪ್ಯಾಷನ್ ಅನುಕಂಪ ಪ್ರೀತಿ ಸಹನೆಯಿಂದ ಅವರನ್ನು ಒಳ್ಳೆ ರೀತಿ ಇಷ್ಟು ದಿವಸ ಮಾಡಿದ್ದೆ ಆಯಿತು ಕರ್ಮನ ಅದನ್ನು ನಾನು ಎಲಿಮಿನೇಟ್ ಮಾಡ್ತೀನಿ ಆಲ್ ಯುವರ್ ಕರ್ಮಾಸ್ ಐ ವಿಲ್ ಎಲಿಮಿನೇಟ್ ದೇವಿಗೆ ಹೇಳ್ಬಿಡ್ತೀನಿ ದೇವಿ ಇವರುಗಳೆಲ್ಲ ಕರ್ಮಜೀವಿಗಳು ಇವ್ರನ್ನ ಮುಂದಕ್ಕೆ ಧರ್ಮದ ರೀತಿಯಿಂದ ನಡ್ಕೊಳ್ಳೋಕ್ಕೆ ಅವರಿಗೆ ಜ್ಞಾನ ಕೊಟ್ಟು ಅವರೆಲ್ಲರಿಗೂ ಕೈ ಹಿಡಿದು ನಡೆಸು ಜ್ಞಾನವನ್ನು ಕೊಟ್ಟು ಸೌಹಾರ್ದತನವನ್ನು ಕೊಟ್ಟು ಅವರೆಲ್ಲರಿಗೂ ಒಂದು ಪ್ರೀತಿ ವಿಶ್ವಾಸ ಅನುಕಂಪ ಸಹನೆ ತಾಳ್ಮೆ ಎಲ್ಲವೂ ಅಹಂಕಾರ ರೀತಿಯಲ್ಲಿ ತಗೊಳ್ಳದೆ ಎಲ್ಲರೂ ಒಂದು ರೀತಿ ಒಂದು ಕರುಣಾಮಯಿಗಳಾಗಿ ಎಲ್ಲರಿಗೂ ಕೈಯಲ್ಲಾಗೋಕ್ಕಿಂತನೂ ಅವರ ಎನರ್ಜಿ ಅವರ ಒಂದು ಚೈತನ್ಯ ಶಕ್ತಿಯಿಂದ ಇನ್ನೊಬ್ಬರಿಗೂ ಕೂಡ ಇದನ್ನೆಲ್ಲ ಈದು ಅವರೆಲ್ಲರನ್ನೂ ಒಂದು ಸುಖವಾಗಿ ಒಂದು ಧಾರ್ಮಿಕ ಜೀವಿಗಳಾಗಿ ಒಂದು ರೀತಿಯಾದಂಥ ಅವರನ್ನು ಬೆಳೆಸಿ ಅವರಿಗೆ ಎಲ್ಲ ರೀತಿ ವಿಶ್ವಾಸ ಅನುಕಂಪನ ಕೊಟ್ಟು ನಿನ್ನಲ್ಲಿ ಇರೋತಕ್ಕಂಥ ಬೆಳಕನ್ನು ಒಂದು ಸಣ್ಣ ಕಿಂಚತ್ತಾರು ಕೊಟ್ಟು ಇವರಿಗೆ ಅಜ್ಞಾನ ತ್ರಿಪುರಾನಂದಸ್ಯ ಜ್ಞಾನಾಂಜನ ಶಲಾಕಯ ಚಕ್ಷುರುನ್ಮೀಲಿತಂ ಏನ ತಸ್ಮೈ ಶ್ರೀ ನಿಮಿಷಾಂಬ ದೇವಿಯೇ ನಮಃ ಅನ್ನೋ ಒಂದು ಜ್ಞಾನದಲ್ಲಿ ಇವ್ರನ್ನೆಲ್ಲರಿಗೂ ಒಂದು ಜ್ಞಾನದ ಬೆಳಕು ಇವತ್ತು ಹುಣ್ಣಿಮೆ ಇವತ್ತು ಕೊಡೋ ಅಂಥ ಬೆಳಕು ಅವರೆಲ್ಲರಿಗೂ ಜೀವನ ಪರ್ಯಂತ ಬೆಳಕಾಗಿ ಅವರಿಗೆ ಸಾಕ್ಷಾತ್ಕಾರ ಬರದೇ ಇದ್ದರೂ ಅವರಿಗೆ ಅನುಕಂಪ ಪ್ರೀತಿ ವಿಶ್ವಾಸನ ಬೆಳೆಸಿ ಅದೇ ಒಂದು ಸಾಕ್ಷಾತ್ಕಾರದ ರೀತಿಯಲ್ಲಿ
ಅವ್ರಿಗೆ ಬೆಳಕನ್ನು ಕೊಟ್ಟು ಕೈ ಹಿಡಿದು ನಡೆಸು ಜಗಜ್ಜನನಿ ಮಾತೆ ನಿಮಿಷಾಂಬೆ. ಜಯ ಮಾತಾ. ಒಳ್ಳೆಯದಾಗಲಿ. For more satsangs from Sri Sri Nimishananda Guruji, subscribe to this channel. Click the bell button below to get notifications. Like and share the video and spread the divine message.